ಇದು ಟ್ರೂ ಲವ್. ಒಂದೊಂದು ನೆನಪುಗಳು ಸಾವಿರ ಅರ್ಥಗಳು. ಒಂದೊಂದು ನೆನಪುಗಳು ಸಾವಿರ ಅರ್ಥಗಳು. ಅಪ್ಪ ಅಂತರಂಗದ ಅಂಕುಶ. ನಿಜ, ಅಪ್ಪ ಅಂತರಂಗದ ಅಂಕುಶ. ಆನೆಯಂತಹ ಸಲಗವನ್ನು ತಿವಿದು ಸರಿದಾರಿಗೆ ತರಬಲ್ಲ ಗಟ್ಟಿತನದ ಆಯುಧವೇ ಅಪ್ಪ. ಅಪ್ಪನ ಹೆಸರಿನಲ್ಲೇ ಅಡಗಿದೆ ಅಂಕುಶದ ಅರ್ಥ. ಜಗತ್ತಿನ ಶಬ್ದಕೋಶಗಳಲ್ಲಿ ಕಂಡು ಕೀಳರಿಯದ, ಊಹೆಗೂ ನಿಲುಕದ ಬಹಿರಂಗ ಸತ್ಯ. ಎಷ್ಟೋ ಕಠೋರ ಪದಗಳಿಗೆ ಅಪ್ಪನೇ ಸ್ಫೂರ್ತಿ. ಕನಿಕರ ಗೊತ್ತಿಲ್ಲ, ಪ್ರೀತಿ ವ್ಯಕ್ತಪಡಿಸೋದಿಲ್ಲ, ನಿಷ್ಠೂರಿ, ಮನುಷ್ಯತ್ವವಿಲ್ಲದ ಅತ್ಯಂತ ಕ್ರೂರಿ, ನಿರ್ದಯಿ ಎಂದು ಅನೇಕ ಆರೋಪಗಳು ಅಪ್ಪನ ಮೇಲೆ ಬೀಳುತ್ತವೆ. ಆದ್ರೆ ಬದುಕಿನ ನಿಜವಾದ ಪಾಠಗಳನ್ನ ಕಲಿಸುವ ಆ ಮಹಾನ್ ವ್ಯಕ್ತಿ ಮಕ್ಕಳ, ಮಡದಿಯ, ಸಂಬಂಧಿಕರ ನಡುವೆ ಯಾಕೋ ಮೌನಿಯಾಗಿಯೇ ಉಳಿದು ಬಿಡ್ತಾನೆ. ಆ ಅಪ್ಪನ ಮೌನಕ್ಕೆ ಸಾವಿರ ಅರ್ಥಗಳಿವೆ. ಹೆಗಲ ಮೇಲೆ ಸಾವಿರ ಜವಾಬ್ದಾರಿಗಳಿವೆ. ಅದು ಅಪ್ಪನಿಗಲ್ಲದೆ ಮತ್ತೊಬ್ಬರಿಗೆ ರವಾನೆ ಮಾಡಲಾರ. ಅದು ಮೂಕ ವಿಸ್ಮಿತದ ಜಗತ್ತಿನ ಸೃಷ್ಟಿಯಲ್ಲೊಂದು ರಹಸ್ಯ ತಾಣದ ನಿಗೂಢ ಸತ್ಯ. ಘನ ಘೋರ ಔದಾರ್ಯತೆಯ ಪರಿ, ವ್ಯಕ್ತಪಡಿಸಲಾಗದ ಅಂತರಂಗದ ಆತ್ಮಶುದ್ಧಿ. ಅದು ಅಪ್ಪ ಎಂಬ ಆತ್ಮಬಲದ ಸಂಕೇತ. ಅಪ್ಪನ ಪಾತ್ರ, ಸೂತ್ರ ಅಪ್ಪನಿಗಲ್ಲದ ಬೆಪ್ಪ ಬುದ್ಧಿಗಳಿಗೆ ತಪ್ಪು, ತಬ್ಬಿಬ್ಬಾಗಿ, ಮಬ್ಬಾಗಿ ಗೋಚರಿಸುತ್ತೆ. ಅದು ಅಪ್ಪನ ಬಲಾಢ್ಯ ಬದುಕಿನ ಅರ್ಥ. ಆಧುನಿಕ ಕಾಲಗರ್ಭದಲ್ಲಿ ಅಪ್ಪನೇ ಬ್ರಹ್ಮ. ಜೀವನ ಅಡಿಪಾಯದ ಅಳಿಸಲಾಗದ ವೀರಗಲ್ಲು. ಅಪ್ಪ ಕಾಣುವ ಅಂಧನಲ್ಲ, ಸಂಸಾರದ ಅಂತರಂಗದ ಹೊಂಬೆಳಕು. ಹಗಲು ഇരുಳು ಎಂಬುದು ಎಷ್ಟು ಸತ್ಯವೋ, ಪ್ರಕೃತಿಗೆ ಅಪ್ಪನ ಶಬ್ದದ ಅರ್ಥವೂ ಅಷ್ಟೇ ಸತ್ಯ. ಜತೆಗೆ ಪ್ರಕೃತಿಯ ಆಲದ ಮರದ ನೆರಳು ಕೂಡ. ಅಪ್ಪ ಎಂದ್ರೆ ಕೇವಲ ಒಂದು ಸಂಬಂಧವಲ್ಲ, ಬದುಕಿನ ಭದ್ರ ಅಡಿಪಾಯ, ಕುಟುಂಬದ ಶಕ್ತಿ, ತ್ಯಾಗದ ಮತ್ತೊಂದು ಹೆಸರು. ಅಪ್ಪ ಎಂದ್ರೆ ತನ್ನ ಕನಸುಗಳನ್ನು ಮೌನವಾಗಿ ಸಮಾಧಿ ಮಾಡಿ ಮಕ್ಕಳ ಕನಸುಗಳಿಗೆ ಜೀವ ತುಂಬುವ ಮಹಾನ್ ಆತ್ಮ. ಜಗತ್ತಿನ ಯಾವ ಭಾಷೆಯೂ ಅಪ್ಪನ ಮಹತ್ವವನ್ನ ಸಂಪೂರ್ಣವಾಗಿ ವರ್ಣಿಸಲು ಸಾಧ್ಯವಿಲ್ಲ. ಏಕೆಂದರೆ ಅಪ್ಪ ಎನ್ನುವುದು ಕೇವಲ ಒಂದು ಪದವಲ್ಲ. ಅದು ಯುಗಗಳು ಕಳೆದರೂ ಅಳಿಯದ ಜವಾಬ್ದಾರಿ, ತ್ಯಾಗ, ಪ್ರೀತಿ ಮತ್ತು ಬದುಕಿನ ಶಾಶ್ವತ ಸತ್ಯ. ಅಪ್ಪನ ಮೌನದ ಭಾಷೆಗೆ ಸರಿಸಾಟಿಯೇ ಇಲ್ಲ. ಸೂರ್ಯನು ಉದಯಿಸುವವರೆಗೂ ಬೆಳಕಿಗೆ ಅರ್ಥವಿರುವಂತೆ ಈ ಸೃಷ್ಟಿ ಇರುವವರೆಗೂ ಅಪ್ಪ ಎಂಬ ಪದಕ್ಕೆ ಅರ್ಥ ಇರುತ್ತೆ.